ನಮ್ಮ ಕೇಂದ್ರದ ನಾಯಕರು ಕರ್ನಾಟಕದಲ್ಲಿ ಉಳಿದಂತಹ ಸೀಟುಗಳ ಬಗ್ಗೆ ಚರ್ಚೆ ಮಾಡಕ್ಕೆ ನಿನ್ನೆ ಕರೆದಿದ್ರು. ರಾತ್ರಿ 12 ಗಂಟೆವರೆಗೂ ಚರ್ಚೆ ಆಗಿದೆ. ಉಳಿದಂತಹ ಸೀಟುಗಳು ಹಂಚಿಕೆ ಮಾಡೋದ್ರ ಬಗ್ಗೆ, ಉಳಿದಂತಹ ಸೀಟುಗಳನ್ನು ಡಿಕ್ಲೇರ್ ಮಾಡೋದ್ರ ಬಗ್ಗೆ ಸವಿಸ್ತಾರವಾದಂತಹ ಚರ್ಚೆ ಆಗಿದೆ. ಈಗಾಗಲೇ ಬಿಜೆಪಿ ಹೆಚ್ಚು ಸ್ಥಾನಗಳನ್ನು, ಕರ್ನಾಟಕದ ಆಲ್ಮೋಸ್ಟ್ ಆಲ್ 80% ಸ್ಥಾನಗಳನ್ನು ಈಗಾಗಲೇ ಡಿಕ್ಲೇರ್ ಮಾಡಿದ್ದೀರಿ. ಉಳಿದಂತಹ ಸ್ಥಾನಗಳನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಮ್ಮನ್ನ ಕರೆದಿದ್ರು. ನಾವೆಲ್ಲ ಬಂದಿದ್ರಿ ಡೆಲ್ಲಿಗೆ, ಚರ್ಚೆ ಆಗಿದೆ. ನನಗನ್ಸುತ್ತೆ ಇನ್ನೊಂದು ಒಂದೆರಡು ದಿನಗಳಲ್ಲಿ ಉಳಿದಂತಹ ಅಭ್ಯರ್ಥಿಗಳನ್ನ ಕೂಡ ಘೋಷಣೆ ಮಾಡುವಂತ ಒಂದು ವ್ಯವಸ್ಥೆ ಆಗಿದೆ. ಈಗಾಗಲೇ ಕರ್ನಾಟಕದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ದಿವಾಳಿಯಾಗಿದೆ. ಬರದಲ್ಲಿ ಹಣ, ರೈತರಿಗೆ ಹಣ ಕೊಡೋಕ್ಕೂ ಕೂಡ ಅವರ ಹತ್ರ ಹಣ ಇಲ್ಲ. ಕುಡಿಯೋ ನೀರಿಗಂತೂ ಕರ್ನಾಟಕದಲ್ಲಿ ಆಕಾರ ಶುರುವಾಗಿದೆ. ವಿಶೇಷವಾಗಿ ಬೆಂಗಳೂರನ್ನ ಬಿಟ್ಟು ಮೊದಲ ಬಾರಿಗೆ ಸುಮಾರು 40-50 ವರ್ಷಗಳ ಇತಿಹಾಸದಲ್ಲಿ ಬೆಂಗಳೂರಿಂದ ಗುಳೆ ಹೋಗುವಂತದ್ದನ್ನ ನೋಡಿಲ್ಲ. ಬೆಂಗಳೂರಿಗೆ ಎಲ್ಲ ಗುಳೆ ಬರ್ತಾ ಇದ್ರು, ಬೇರೆ ಬೇರೆ ಕಲಬುರಗಿ, ಬೇರೆ ಬೇರೆ ಜಿಲ್ಲೆಗಳಿಂದ ಉದ್ಯೋಗಕ್ಕಾಗಿ ಗುಳೆ ಹೋಗುವಂತ ಪರಿಸ್ಥಿತಿಯನ್ನ ಕಾಣ್ತಾ ಇದ್ರಿ. ಎಲ್ಲ ಕಡೆ ಖಾಲಿ ಹೊಡೆಗಳು, ಟ್ಯಾಂಕರ್ಗಳ ಹಾವಳಿ, ಇವೆಲ್ಲ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಜನ ಈ ಕಾಂಗ್ರೆಸ್ಗೆ ಸರಿಯಾದಂತಹ ಪಾಠವನ್ನು ಕಲಿಸ್ತಾರೆ. ಒಂದ್ ಕಡೆ ಭಯೋತ್ಪಾದಕರ ದಾಳಿ ಒಂದ್ ಕಡೆ, ಇನ್ನೊಂದ್ ಕಡೆ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ಒಂದ್ ಕಡೆ, ನಿನ್ನೆನೂ ಕೂಡ ಚಿಕ್ಕಪೇಟೆಯಲ್ಲಿ ವರ್ತಕರ ಮೇಲೆ ವಸೂಲಿಗೆ ಇಳಿದಂತ ದಂಧೆಗಳನ್ನ ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಪೂರ್ತಿ ಹಾಳಾಗಿದೆ ಅಂತ ಅನ್ಸುತ್ತೆ. ಈ ಎಲ್ಲ ದೃಷ್ಟಿಯಿಂದ ಇವತ್ತು ಮೋದಿಯವರ ನೇತೃತ್ವದಲ್ಲಿ, ಮೋದಿಯವರಿಗಿರುವಂತ ವರ್ಚಸ್ಸು ಮತ್ತು ಕಳೆದ 10 ವರ್ಷದಲ್ಲಿ ಮೋದಿಯವರು ಈ ದೇಶದ ಸರ್ವತೋಮುಖ ಅಭಿವೃದ್ಧಿಗೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇಡೀ ದೇಶದಲ್ಲಿ ಇವತ್ತು ಜನ ಮೋದಿಯ ಪರವಾಗಿ ಇರುವಂತದ್ದು, ಮತ್ತೆ ಕಾಂಗ್ರೆಸ್ ಒಂದು ರೀತಿ ಹೀನಾಯ ಸ್ಥಿತಿಯಲ್ಲಿದೆ. ಏನೇ ಸಿದ್ದರಾಮಯ್ಯ ಹೇಳಿದರೆ ನಾನು ಪ್ರಬಲ್ ಏನೋ ಬಹಳ ಸ್ಟ್ರಾಂಗ್ ಸಿಎಂ, ಪ್ರೈಮ್ ಮಿನಿಸ್ಟರ್ ವೀಕ್ ಪ್ರೈಮ್ ಮಿನಿಸ್ಟರ್ ಅಂತ. ಅದಕ್ಕೆ ಈಶ್ವರಪ್ಪನವರ ಘಟನೆಯನ್ನ ಬಂಡಾಯ ಎದ್ದಿದ್ದಾರೆ ಅನ್ನೋದು ಹೇಳಿದ. ಈಶ್ವರಪ್ಪನವರದು ನಿನ್ನೆ ಮೊನ್ನೆ ಘಟನೆ. ನಿಮ್ಮ ಕಾಂಗ್ರೆಸ್ನ ನಾಯಕರು ಮಲ್ಲೇಶ್ವರ ಹರಿಪ್ರಸಾದ್ ಅವರು, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಅವರು ನಿಮ್ಮ ಮೇಲೆ ಓಬ್ಲೆಟ್ ವಾಚ್ ಇರ್ಬೋದು, ನಿಮ್ ಪಂಚೆ ಶರ್ಟು ಶೂ ಎಲ್ಲ ಬಗ್ಗೆ ಮಾತಾಡಿದಾರೆ. ಅವರು ಮಜಾವಾದಿ ಅಂತ ಎಲ್ಲ ಹೇಳಿದ್ದಾರೆ. ನೀವೇನು ಅವ್ರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ನೀವ್ ಹೆಂಗ್ ಸ್ಟ್ರಾಂಗ್ ಸಿಎಂ ಆಗ್ತೀರಾ? ನೀವು ನಿಮ್ ಪಕ್ಷದಲ್ಲೇ ನಿಮ್ಗೆ ಬೆಲೆ ಇಲ್ಲ ಅಂತ ಹೇಳಿದ್ರೆ ಮೋದಿಯವರ ಬಗ್ಗೆ ಟೀಕೆ ಮಾಡಕ್ಕೆ ನಿಮ್ಗೇನ್ ನೈತಿಕ ಅಧಿಕಾರ ಇದೆ? ಮೋದಿಯನ್ನ ವಿಶ್ವಮಾನ್ಯ ನಾಯಕ ಅಂತ ಗುರುತು ಮಾಡಿದ್ದಾರೆ. ಇವತ್ತು ಅಮೆರಿಕ ಅಧ್ಯಕ್ಷ ಇರ್ಬೋದು, ರಷ್ಯಾದ ಅಧ್ಯಕ್ಷ ಇರ್ಬೋದು, ಗೌರವ ಕೊಡ್ತಾರೆ. ಆದರೆ ನೀವು ಸಿಎಂ ಆಗಿ ಕಳಪೆ ಸಿಎಂ, ಇತಿಹಾಸದಲ್ಲಿ ಕಂಡರಿಯದಂತ ಒಂದು ಕಳಪೆ ಸಿಎಂ ಅಂದ್ರೆ ನೀವೇ. ಯಾಕಂದ್ರೆ ಇಡೀ ಸರ್ಕಾರವನ್ನ ಪಾಪರ್ ಮಾಡದಂತವರು ನೀವೇ. ಮತ್ತೆ ಮೊದಲ ಬಾರಿಗೆ ಡಿಫಿಸಿಟ್ ಒಂದು ಬಜೆಟ್ ಅನ್ನ ಕೊಡ ಮುಖಾಂತರ ಹಿಂದೆಂದೂ ಕಾಣದಷ್ಟು ಸಾಲ, 1,05,000 ಕೋಟಿ ಸಾಲಕ್ಕೆ ನೂಕದಂತವರು ಸಿದ್ದರಾಮಯ್ಯನವರು. ಅದೃಷ್ಟಿಯಿಂದ ನೀವೇನ್ ಪವರ್ಫುಲ್ ಸಿಎಂ ಅಲ್ಲ, ಮೋದಿ ಇಸ್ ದ ಪವರ್ಫುಲ್ ಪಿಎಂ.